ಬಿಜೆಪಿ ಸವಾಲಿಗೆ ಪತ್ರ ಬಿಡುಗಡೆ ಮಾಡಿ ಸಿಎಂ ಸಿದ್ದರಾಮಯ್ಯ ಉತ್ತರವನ್ನ ಕೊಟ್ಟಿದ್ದಾರೆ ಎಫ್ಸಿಐ ಜೊತೆ ಒಪ್ಪಂದವನ್ನ ಮಾಡಿಕೊಂಡಿರುವ ಪತ್ರವನ್ನ ಬಿಡುಗಡೆ ಮಾಡಲಾಗಿದ್ದು ಬಿಜೆಪಿ ಅವರು ಎಫ್ಸಿಐ ಜೊತೆಗೆ ನೀವೇನಾದರೂ ಒಪ್ಪಂದ ಮಾಡಿಕೊಂಡಿದ್ರಾ ಆ ಒಪ್ಪಂದ ಇದ್ರೆ ರಿಲೀಸ್ ಮಾಡಿ ಕಂಡೀಷನ್ ಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ನಾವು ಏನಾದರೂ ಒಪ್ಪಂದದ ಕರಾರು ಪತ್ರ ಇದೆಯಾ ಅನ್ನುವಂತ ಮಾತನ್ನ ಕೇಳ್ತಾ ಇದ್ರು ಅದಕ್ಕೆ ಈಗ ಸಿಎಂ ಸಿದ್ದರಾಮಯ್ಯ ಅವರು ಒಪ್ಪಂದದ ಪತ್ರ ಬಿಡುಗಡೆ ಅನ್ನುವ ಬಿಜೆಪಿ ಸವಾಲಿಗೆ ಆ ಪತ್ರವನ್ನ ಬಿಡುಗಡೆ ಮಾಡಿದ್ದಾರೆ ಅಕ್ಕಿ ಖರೀದಿ ಸಂಬಂಧ ಎಫ್ಸಿಐ ಜೊತೆಗಿನ ಒಪ್ಪಂದದ ಪತ್ರವನ್ನ ಬಿಡುಗಡೆ ಮಾಡಿದ್ದಾರೆ ಕರ್ನಾಟಕಕ್ಕೆ ಅಕ್ಕಿ ಕೊಡ್ತೇವೆ ಅಂತ ಹೇಳಿರುವಂತ ಕಮಿಟ್ಮೆಂಟ್ ಪತ್ರ ಇದು ಪತ್ರ ತೋರಿಸ್ಲಿ ಅಂತ ಸಿಟಿ ರವಿ ಅವರು ಸವಾಲು ಹಾಕಿದ್ರು ಹಾಗಾದ್ರೆ ಎಲ್ಲಿದೆ ಈ ಒಂದು ಕರಾರು ಪತ್ರ ಎಲ್ಲಿದೆ ಕಮಿಟ್ಮೆಂಟ್ ಪತ್ರ ಅನ್ನುವಂತ ಪ್ರಶ್ನೆಯನ್ನ ಸಿಟಿ ರವಿ ಕೇಳಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯ ಒಪ್ಪಂದದ ಪತ್ರವನ್ನ ಬಿಡುಗಡೆ ಮಾಡಿದ್ದಾರೆ ಇಲ್ಲದೆ ಎಫ್ಸಿಐ ಕಮಿಟ್ಮೆಂಟ್ ಪತ್ರ ಅಂತ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ ಇಂತಹ ಬೇಜವಾಬ್ದಾರಿ ಹೇಳಿಕೆಯಿಂದಾಗಿಯೇ ಇವರನ್ನ ಸೋಲಿಸಿರೋದು ಸಿಟಿ ರವಿ ಇಂತಹ ವರ್ತನೆಯಿಂದಲೇ ಸೋಲನ್ನ ಕಂಡಿರೋದು ಅಂತ ಹೇಳಿ ಸಿಎಂ ತಿರುಗೇಟನ್ನ ಕೊಟ್ಟಿದ್ದಾರೆ ನಿನ್ನೆ ಮಾತನಾಡುವಾಗ ಸಿಟಿ ರವಿ ಅವರು ಹೇಳ್ತಾ ಇದ್ರು ಒಪ್ಪಂದ ಮಾಡ್ಕೊಳ್ಳಲಾಗಿತ್ತಾ ಕೇಂದ್ರದಿಂದ ಒಪ್ಪಂದ ಮಾಡ್ಕೊಳ್ಳಲಾಗಿತ್ತಾ ಎಫ್ಸಿಐ ಇಂದ ಒಪ್ಪಂದ ಮಾಡ್ಕೊಳ್ಳಲಾಗಿತ್ತಾ ಏನಾದ್ರು ಕಮಿಟ್ಮೆಂಟ್ ಮಾಡ್ಕೊಳ್ಳಲಾಗಿತ್ತಾ ಆ ಕಮಿಟ್ ಆಗಿದ್ದಿದ್ರೆ ಹಾಗಾದ್ರೆ ಆ ಪತ್ರವನ್ನ ತೋರಿಸ್ಲಿ ಅನ್ನುವಂತ ಒಂದು ಸವಾಲನ್ನ ಹಾಕಿದ್ರು ಇದಕ್ಕೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಉತ್ತರವನ್ನ ಕೊಟ್ಟಿದ್ದಾರೆ ಸಿಎಂ ಉತ್ತರ ಒಪ್ಪಂದದ ಪತ್ರವನ್ನ ಅವರು ರಿಲೀಸ್ ಮಾಡಿದ್ದಾರೆ ಟ್ವೀಟ್ ನಲ್ಲಿ ಹಾಕಿದ್ದಾರೆ ಜುಲೈ 1ರಿಂದ ಅಕ್ಕಿ ಖಚಿತ ಇವ್ರ ಭಾಷಣ ಈಗ ಕೇಂದ್ರದ ಮೇಲೆ ಆಪಾದನೆ ನಾನು ಅವ್ರಿಗೆ ಏನು ವಿನಂತಿ ಮಾಡ್ತೀನಿ ನೀವು ಎಲ್ಲ ಬಿ ಪಿ ಎಲ್ ದಾರರ ಖಾತೆಗೆ ಹಣ ಹಾಕಿ ಅವ್ರು ಅಕ್ಕಿ ಕೊಂಡು ಕಳ್ತಾರೆ ಮೀಟಿಂಗ್ನಲ್ಲಿ ಏನಾದ್ರು ನಿಮಗೆ ಕಮಿಟ್ ಮಾಡಿಕೊಡ್ತೀವಿ ನಿಮಗೆ ಕಳಿಸ್ತೀವಿ ಅಂತ ಏನೋ ಕಮಿಟ್ಮೆಂಟ್ ಲೆಟರ್ ಕೊಟ್ಟಿದ್ದಾರ ನಿಮಗೆ ಯಾವಾಗಲೂ ಕಮಿಟ್ಮೆಂಟ್ ಲೆಟರ್ ಕೊಟ್ಟಿದ್ದಾರ ಕಮಿಟ್ಮೆಂಟ್ ಲೆಟರ್ ಕೊಟ್ಟು ಕೊಡದೇ ಇದ್ರೆ ತಪ್ಪಾಗುತ್ತೆ ಕಮಿಟ್ಮೆಂಟ್ ಲೆಟರ್ನ ಕೊಟ್ಟಿರೋ ತೋರಿಸ್ಲಿ ಅವರಿಗೆ ಇವರು ಸುಳ್ಳು ರಾಮಯ್ಯ ಅಲ್ಲ ಅಂತ ಅನ್ನೋದಾದ್ರೆ ಆ ಕಮಿಟ್ಮೆಂಟ್ ಲೆಟರ್ ತೋರಿಸ್ಲಿ ಕೇಂದ್ರ ಎಫ್ಸಿಐ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಕಮಿಟ್ಮೆಂಟ್ ಲೆಟರ್ ನಮಗೆ ಕೊಟ್ಟಿತ್ತು ತೋರಿಸ್ಲಿ ಮತ್ತಿಷ್ಟಕ್ಕೂ ಏನು ಆಕಾಶ ಕೆಳಗೆ ಬಿದ್ದಿಲ್ಲ ದುಡ್ಡು ಕೊಟ್ಟರೆ ಅಕ್ಕಿ ಸಿಗ್ತಾ ಇದೆ ಇವತ್ತಿಗೂ ಮಾರ್ಕೆಟಲ್ಲಿ ಸಿಗ್ತಾ ಇದೆ ಇವ್ರ ದುಡ್ಡನ್ನು ಖಾತೆಗೆ ಹಾಕಲಿ ಕೊಟ್ಟರೆ ತಾನು ಕೊಟ್ಟೆ ಅಲ್ಲಿ ಕೇಂದ್ರದ ಹೆಸರು ಬರಬಾರದು ಅಕಸ್ಮಾತ್ ಕೊಡದೆ ಇದ್ರೆ ಕೇಂದ್ರದ ಮೇಲೆ ಬಿಡಬೇಕು ಹೊಸದು ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಹೆಬ್ಬಾಕ ತಿಮ್ಮೇಗೌಡ ಈಗ ಒಪ್ಪಂದದ ಪತ್ರವನ್ನ ಬಿಡುಗಡೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು ಈಗ ಸಿಟಿ ರವಿ ಅವರು ಹೇಳಿದಾಗೆ ಸುಳ್ಳು ರಾಮಯ್ಯ ಅನ್ನೋದನ್ನ ಹೇಳುವ ಹಾಗೆ ಆಗಿದೆಯಾ ಅವರ ಒಂದು ಪತ್ರ ಬಿಡುಗಡೆ ಮಾಡುವುದರ ಮೂಲಕ ಈಗ ಸಮರ್ಥಿಸಿಕೊಳ್ಳುವಂತಹ ಪ್ರಯತ್ನ ಆಗಿದೆ ನವಿತಾ ಜೈನ್ ಬಹಳ ಮುಖ್ಯವಾಗಿ ಏನು ಅಕ್ಕಿ 10 ಕೆಜಿ ಅಕ್ಕಿ ಪೂರೈಕೆ ವಿಚಾರದಲ್ಲಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಕೊಡಬೇಕಾದಂತಹ ಅಕ್ಕಿ ಪೂರೈಕೆಯನ್ನು ಮಾಡ್ತಾ ಇಲ್ಲ ಮತ್ತೊಂದು ಕಡೆಗೆ 10 ಕೆಜಿ ಅಕ್ಕಿ ಪೂರೈಕೆಗೆ ಎಲ್ಲ ಒಂದು ಕಡೆಗೆ ಕೇಂದ್ರ ಅಸಹಕಾರ ತೋರ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಒಂದು ಗಂಭೀರವಾದಂತಹ ಒಂದು ಆರೋಪವನ್ನು ಮಾಡಿದ ಬಳಿಕ ಇದೀಗ ಬಿಜೆಪಿಯ ಸಾಲು ಸಾಲು ನಾಯಕರೆಲ್ಲರೂ ಕೂಡ ಏನು ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಮುಗಿಬಿದ್ದಿರತಕ್ಕಂಥದ್ದು ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ರಾಜ್ಯ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ ತಮ್ಮದೇ ಆದಂಥ ರೀತಿಯಲ್ಲಿ ಏನು ವಾಗ್ದಾಳಿಯನ್ನು ನಡೆಸೋದ್ರ ಮುಖಾಂತರ ರಾಜ್ಯ ಸರ್ಕಾರದ ವಿರುದ್ಧ ಒಂದು ರೀತಿ ಕಿಡಿಕಾರ್ತಾ ಇರತಕ್ಕಂಥದ್ದು ಸೊ ಈ ಒಂದು ಮುಂದುವರೆದ ಭಾಗವಾಗಿ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮಾಜಿ ಸಚಿವ ಸಿಟಿ ರವಿ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ಅಂದ್ರೆ ಎಫ್ಸಿಐ ಜೊತೆ ಭಾರತೀಯ ಆಹಾರ ನಿಗಮದ ಜೊತೆ 10 ಕೆಜಿ ಅಕ್ಕಿ ಪೂರೈಕೆಗೆ ಸಂಬಂಧಪಟ್ಟಂತೆ ಏನು ಕಮಿಟ್ಮೆಂಟ್ ಮಾಡ್ಕೊಂಡಿದೀವಿ ಅಂತ ಹೇಳ್ತಾರಲ್ಲ ಸಿಎಂ ಸಿದ್ದರಾಮಯ್ಯರು ಆ ಕಮಿಟ್ಮೆಂಟ್ ಲೆಟರ್ನ ತೋರಿಸ್ಲಿ ಅನ್ನುವಂಥ ನಿಟ್ಟಲ್ಲಿ ಸವಾಲನ್ನು ಹಾಕಿದ್ರು ಸೊ ಹೀಗಾಗಿ ಸಿಟಿ ರವಿ ಸೇರಿದಂತೆ ಬಿಜೆಪಿ ನಾಯಕರು ಎಲ್ಲರಿಗೂ ಕೂಡ ತಿರುಗೇಟು ಕೊಡುವಂತೆ ಈಗಷ್ಟೇ ಕೆಲವೇ ನಿಮಿಷಗಳ ಹಿಂದಷ್ಟೇ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಅಧಿಕೃತ ಸೋಷಿಯಲ್ ಸೈಟ್ಸ್ಗಳಲ್ಲಿ ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಎಫ್ಸಿಐ ಅಂದರೆ ಭಾರತೀಯ ಆಹಾರ ನಿಗಮದ ಒಂದು ಆಹಾರ ನಿಗಮದ ಜೊತೆ 10 ಕೆಜಿ ಅಕ್ಕಿ ಪೂರೈಕೆಗೆ ಸಂಬಂಧಪಟ್ಟಂತೆ ಏನು ಸರಬರಾಜು ಮಾಡ್ಕೊಳ್ಳೋದಕ್ಕೆ ಸಂಬಂಧಪಟ್ಟಂತೆ ಏನು ಒಡಂಬಡಿಕೆ ಪತ್ರವನ್ನ ಮಾಡ್ಕೊಂಡಿದ್ರಲ್ಲ ಆ ಪತ್ರದ ನಕಲಿ ಅಂದ್ರೆ ಪತ್ರವನ್ನ ಬಿಡುಗಡೆ ಮಾಡೋದ್ರ ಮುಖಾಂತರ ಪೋಸ್ಟ್ ಮಾಡೋದ್ರ ಮುಖಾಂತರ ಇದೀಗ ಅನ್ನ ಬಿಜೆಪಿ ನಾಯಕರಿಗೆ ತಿರುಗೇಟನ್ನ ಕೊಟ್ಟಿರ್ತಕ್ಕಂಥದ್ದು ಅವರು ಸುಮ್ ಸುಮ್ನೆ ಪೋಸ್ಟ್ ಮಾಡಿಲ್ಲ ಅಂದ್ರೆ ಸಿಟಿ ರವಿ ಸೇರಿದಂತೆ ಬಿಜೆಪಿ ನಾಯಕರ ಅಪಪ್ರಚಾರ ಸುಳ್ಳು ಹೇಳಿಕೆಗಳಿಂದಾಗಿಯೇ ಆ ಬಿಜೆಪಿ ನಾಯಕರನ್ನ ಸೋಲಿಸಿ ಮನೆಗೆ ಕಳಿಸಿರ್ತಕ್ಕಂಥದ್ದು ಸಿಟಿ ರವಿ ಸೇರಿದಂತೆ ಬಿಜೆಪಿಯ ಎಲ್ಲಾ ನಾಯಕರುಗಳು ಕೂಡ ನಮ್ಮನ್ನ ಟೀಕೆ ಮಾಡುವಂತ ಬದಲು ಕೇಂದ್ರ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನ ಏರಿ ಬಡವರ ಹೊಟ್ಟೆ ತುಂಬಿಸುವಂತ ಉಚಿತವಾಗಿ ಕೊಡುವಂತ 10 ಕೆಜಿ ಅಕ್ಕಿಯನ್ನ ಪೂರೈಕೆ ಮಾಡೋದಕ್ಕೆ
ಕ್ರಮವನ್ನ ಕೈಗೊಳ್ಳಲಿ, ಕೇಂದ್ರದ ಮೇಲೆ ಒತ್ತಡವನ್ನ ಏರ್ಲಿ ಎನ್ನುವಂತ ಒಂದು ಅಂಶವನ್ನ ಉಲ್ಲೇಖ ಮಾಡೋದ್ರ ಮುಖಾಂತರ ಇವತ್ತು ಸಿಟಿ ರವಿ ಸೇರಿದಂತೆ ರಾಜ್ಯ ಬಿಜೆಪಿ ನಾಯಕರಿಗೆ ಒಂದು ತಿರುಗೇಟನ್ನ ಕೊಟ್ಟಿರ್ತಕ್ಕಂಥದ್ದು ನವಿತಾ ಜೈನ್. ಓಕೆ, ಥ್ಯಾಂಕ್ ಯು ಹೆಬ್ಬಾಕ ತಿಮ್ಮೇಗೌಡ ಡೀಟೇಲ್ಸ್ಗೆ.